ನನ್ನ ಹೆಸರು ಮಂತೀಶ್ ರುದ್ರಪ್ಪ ಬಿನ್ನಿ ನಮ್ಮೂರು ಸಂಪಗಾಂ ತಾಲೂಕು ಬೈಲಂಗೋಲ ಜಿಲ್ಲಾ ಬೆಳಗಾವಿ ಪಿನ್ಕೋಡ್ 591125 ನನ್ನ ಮೊಬೈಲ್ ನಂಬರ್ 9902108152 ಈ ಒಂದು ಪತ್ರಿಕಾಗೋಷ್ಠಿ ಕೊಡಕ್ಕೆ ಏನು ಕಾರಣಪ್ಪ ಅಂದರೆ 2012 ಮತ್ತು 2013 ಸಾಲಿನಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಿತು ಅದೇ ರೀತಿಯಾಗಿ ನಾನು ಸ್ಪರ್ಧಾತ್ಮಕ ಎಕ್ಸಾಮ್ ಅನ್ನು ಎದುರಿಸಿ ಬೆಳಗಾವಿ ಡಿವಿಷನ್ಗೆ ಏನು ಮಾಡಿದೆ 89 ರ್ಯಾಂಕ್ ಅಂದ್ರೆ 71.26% ಅಂಕವನ್ನು ಪಡೆದ 89 ರ್ಯಾಂಕ್ ಬಂದೆ ಅದೇ ರೀತಿ ಏನು ಮಾಡಿದ್ರು ಸಾರ್ವಜನಿಕ ಶಿಕ್ಷಣ ಇಲಾಖೆಯು ನಮ್ಮ ದಾಖಲಾತಿಗೆ ಪರಿಶೀಲನೆಗೆ ಒಂದು ಅನುಮತಿ ಮಾಡಿಕೊಟ್ಟಿತು ಅದು ಯಾವ ರೂಲ್ಸ್ ನಿಯಮಗಳು ಇನ್ನೋ ಸಾರ್ವಜನಿಕ ಶಿಕ್ಷಣ ಇಲಾಖೆಯು ಅದೇ ರೀತಿ ಅವರು ತಮ್ಮ ಪರಿಶೀಲನೆ ಡಾಕ್ಯುಮೆಂಟ್ ಪರಿಶೀಲನೆ ಏನಾದ್ರು ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದ್ರು ಇನ್ನೇನು ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ನಂದು ಆಯ್ಕೆ ಆಗುತ್ತೆ ಎಂಬ ಭರವಸೆಯಲ್ಲಿದ್ದಾಗ ನನಗಿಂತ ಕಡಿಮೆ ಅಂಕವನ್ನು ಹೊಂದಿದಂತ ಇರಪ್ಪ ಕಂಬಾರ 97 ರ್ಯಾಂಕ್ ಇತ್ತು ಮತ್ತು ಪ್ರತಿಶತ 70.93 ಅಂಕ ನನಗಿಂತ ಕಡಿಮೆ ಹೊಂದಿದ್ದ ಆದರೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮಂತು ಒಂದು ಕಾಣದ ಕೈ ಅಧಿಕಾರಿಗಳ ಮತ್ತು ಒಂದು ಭ್ರಷ್ಟಾಚಾರದ ಒಂದು ಅಡಿಯಲ್ಲಿ ಏನು ಮಾಡಿತು ಬೇರೆಯವರನ್ನ ಆಯ್ಕೆ ಮಾಡಿತು ಇದಕ್ಕೆ ನಾನು ನಿರಂತರ ಒಂದು 10 ವರ್ಷಗಳ ನಿರಂತರ ಒಂದು ಮಾಧ್ಯಮದ ಪತ್ರಿಕೆ ಅಥವಾ ಒಂದು ಅಧಿಕಾರಿಗಳ ಹೋರಾಟ ಮಾಡ್ತಾನೆ ಬಂದೆ ಅದೇ ಯಾವುದೇ ರೀತಿಯಾದಂತ ನನಗೆ ನ್ಯಾಯವನ್ನು ಸಿಗಲಿಲ್ಲ ಆದರೆ ಈಗ ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರಿಂದ ಕೆಲವು ಅನ್ಯಾಯ ಮತ್ತು ಭ್ರಷ್ಟಾಚಾರಗಳು ಈ ಬೆಳಕಿಗೆ ಬರತವು ಅದೇ ರೀತಿ ಅಂತ ನಂದು ಈಗ ಒಂದು ಬೆಳಕಿಗೆ ಬಂದಿದೆ ಅದಕ್ಕೆ ಮತ್ತೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಂತಿಲ್ಲ ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳು ಇವೆ ಎಂಬಲ್ಲ ಆದರೆ ನಂತಿಲ್ಲ ಅದಕ್ಕೆ ಸಂಬಂಧಪಟ್ಟ ನನಗೆ ಯಾವ ರೀತಿ ಅನ್ಯಾಯ ಆಗಿದೆ ಎಂಬುದು ಪ್ರತಿಯೊಂದು ದಾಖಲಾತಿಗಳು ಇವೆ ಅದೇ ರೀತಿಯಾಗಿ ನಾನು ಈಗ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಐತಿ ಅಥವಾ ಸೆಕ್ಷನ್ ಸಚಿವರಿಗೆ ಐತಿ ಒಂದು ಬಸವರಾಜ ಬೊಮ್ಮಾಯಿಯವರಿಗೆ ಐತಿ ಒಂದು ಇದರ ತನಿಖೆ ಮಾಡ್ರಿ ಅಂತ ಹೇಳಿ ಅದು ಯಾವುದೇ ರೀತಿ ಅಂತ ಈ ದೂರು ಕೊಟ್ಟಿರಲ್ಲ ಯಾರಿಗೂ ನಾ ದೂರು ಈಗಾಗಲೇ ನಾ ದೂರನ್ನ ಏನು ಮಾಡಿದ್ದೀನಿ ಲೋಕಾಯುಕ್ತರಿಗೆ ಅದನ್ನು ಒಪ್ಪಿಸಿದ್ದೀನಿ ಈಗ ಅದ ಒಂದು ಈ ಡಿ ಡಿ ಪಿ ಆಗಿರ್ಬೋದು ಅಥವಾ ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಂಗಳೂರು ಆಯುಕ್ತರಾಗಿರ್ಬೋದು ಅಲ್ಲಿಂದ ಅಧಿಕಾರಿಗಳಾದ್ಮೇಲೆ ಒಂದು ದೂರು ಸಲ್ಲಿಸಿದ್ದೀನಿ ಲೋಕಾಯುಕ್ತರಿಗೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂಥ ಅಭ್ಯರ್ಥಿ ನನಗಿಂತ ಏನು ಕಡಿಮೆ ಅಂತಿದ್ದ ಅವನ ಮೇಲೆ ಒಂದು ನಾಲ್ಕು ಮಂದಿ ಅಧಿಕಾರಿಗಳು ಮತ್ತು ಒಬ್ಬ ಅಭ್ಯರ್ಥಿ ಮೇಲೆ ಈಗಾಗಲೇ ದೂರು ಸಲ್ಲಿಸಿದ್ದೀನಿ ಈಗ ಅದು ಪ್ರೊಸೀಜರ್ ಸ್ಟಾರ್ಟ್ ಆಗಿದೆ ಲೋಕಾಯುಕ್ತರಿಂದ ಒಂದು 3-4 ದಿವಸ ಆಯಿತು ನಾನು ಲೋಕಾಯುಕ್ತರಿಗೆ ಅದನ್ನು ದೂರು ಸಲ್ಲಿಸಿದ್ದೀನಿ ಇದು ಮುಂದಿನ ದಿನಮಾನಗಳಲ್ಲಿ ನನಗೆ ಯಾವ ರೀತಿ ಅಥವಾ ಒಂದು ಹೈಕೋರ್ಟ್ ಇರ್ಬೋದು ಅಥವಾ ಸುಪ್ರೀಂ ಕೋರ್ಟ್ ಇರ್ಬೋದು ಅಥವಾ ಈ ಒಂದು ಲೋಕಾಯುಕ್ತರಿಂದ ಯಾವ ರೀತಿ ನಮಗೆ ನ್ಯಾಯ ಸಿಗುತ್ತದೆ ಎಂಬ ನೋಡಬೇಕಾಗಿದೆ ಯಾಕಂದ್ರೆ ಈ ನಮ್ಮ ಸರ್ಕಾರದಲ್ಲಿ ಅಥವಾ ನಮ್ಮ ಒಂದು ದೇಶದಲ್ಲಿ ಒಂದು ಏನೋ ಸುಭದ್ರ ಕಾನೂನು ಐತೆ ಅನ್ನೋದ್ರಿಂದ ನಮ್ಮಂತ ನ್ಯಾಯ ಸಿಗದೇ ಇದ್ದ ಪರಿಸ್ಥಿತಿ ಅಂತ ಕೋರ್ಟ್ ಮತ್ತೆ ಇಂಥ ಲೋಕಾಯುಕ್ತರ ನ್ಯಾಯ ಸಿಗ್ತೈತಿ ನನಗೂ ಒಂದು ನ್ಯಾಯ ಸಿಗ್ತದೆ ಅನ್ನೋ ನಂಬಿಕೆ ಇದೆ ಅದಕ್ಕೆ ನನಗೆ ಪತ್ರಿಕಾ ಮಾಧ್ಯಮ ಮತ್ತು ಪತ್ರಿಕೆಗೆ ಅಂತ ಒಂದು ಧನ್ಯವಾದಗಳು.